हाय चिल्ड्रन्स, वेलकम बैक टू JDVS ऑनलाइन क्लास। मायसेल्फ वनजा, आई एम योर साइंस टीचर। हाउ आर यू चिल्ड्रन? इन प्रेजेंट डेज यू शुड टेक केयर ऑफ युवर सेल्फ। वेर एवर यू गो, वेर मास्क एंड यूज सैनिटाइजर्स। ओके चिल्ड्रन्स, बिकॉज ऑफ राइजिंग कोरोना केसेस इन प्रेजेंट डेज। ओके चिल्ड्रन्स, लेट अस लर्न लेसन। ఓకే, ఆల్రెడీ వీ లర్న్ 3 లెసన్ యువర్ 3rd స్టాండర్డ్ సైన్స్ సబ్జెక్ట్. ఆర్ యూ రిమెంబర్ నౌ? ఓకే, ఐ టెల్ దోస్ లెసన్ నేమ్స్. ఫస్ట్ లెసన్ లీవింగ్ అండ్ నాన్ లీవింగ్ థింగ్స్. సెకండ్ లెసన్ కైండ్స్ ఆఫ్ అనిమల్స్. థర్డ్ లెసన్ పార్ట్స్ ఆఫ్ ఎ ప్లాంట్. ఓకే, అండ్ వీ ఆల్రెడీ స్టార్టెడ్ లెసన్ నెంబర్ 4, అనిమల్స్ ఫుడ్ అండ్ షెల్టర్. ದಿಸ್ ಲೆಸನ್ ವಿ ಲರ್ನ್ಡ್ ಆಫ್ ಲೆಸನ್. ಓಕೆ, ನಾವು ಈ ಲೆಸನ್ನ ಅರ್ಧ ಭಾಗನ ನಾವು ತಿಳ್ಕೊಂಡಿದ್ವಿ, ಬಟ್ ಆ ಅರ್ಧ ಭಾಗನ ನಾನು ಈ ಕ್ಲಾಸಲ್ಲಿ ನಿಮಗೆ ರಿವೈಸ್ ಮಾಡ್ತಿದ್ದೀನಿ. ಸೊ ಆನ್ಲೈನ್ ಕ್ಲಾಸ್ನ ತುಂಬ ದಿನ ಸ್ಟಾಪ್ ಮಾಡಿ ಮತ್ತೆ ಈಗ ಸ್ಟಾರ್ಟ್ ಮಾಡಿದ್ದೀವಲ್ಲ, ಅದಕ್ಕೆ ನಾನು ಆ ಲೆಸನ್ನ ನಿಮಗೆ ರಿವೈಸ್ ಮಾಡಿ ನೆಕ್ಸ್ಟ್ ಆನ್ಲೈನ್ ಕ್ಲಾಸಲ್ಲಿ ಕಂಟಿನ್ಯೂ ಭಾಗನ ಮಾಡ್ತೀನಿ. ಓಕೆ ಓಕೆ, ವಿ ಲರ್ನ್ಡ್ ಆಫ್ ಲೆಸನ್. Which topic are we learnt that lesson, children's? Animals, food and shelter. Okay, I am revising now. All animals are living things. You know, children's, all animals are living things. Which are living things? Human beings, animals, birds and insects and plants. These are called living things, okay? But animals are living things. Living things need food, air and water to live. Living things need important 3 things. Which are there? There are air, water and food. We know already. But animals eat food, children. Some animals eat other animals. Some animals depend on plants. Some animals depend on raw roots, leaves, tree trunk. Next, some animals eat raw flesh of other animals. And we means human beings. Human beings means people. We cook most of our food and eat them. Okay. But kinds of animals and the basic of their food. ಈ ಅನಿಮಲ್ಸ್ಗಳು ತಿನ್ನುವಂತಹ ಆಹಾರದ ಆಧಾರದ ಮೇಲೆ ನಾವು ಅನಿಮಲ್ಸ್ಗಳನ್ನ ಕೆಲವೊಂದು ಗ್ರೂಪ್ಗಳನ್ನಾಗಿ ಮಾಡಿದ್ದಾರೆ. ಸೊ ಅವ್ಯಾವ್ಯಾವು ಅಂತ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ, ಬಟ್ ಲೆಸನ್ ರಿವೈಸ್ ಆಗಬೇಕು ಅಂತಂದರೆ ಇದನ್ನು ನಾವು ತಿಳ್ಕೊಬೇಕು. ಅದಕ್ಕೆ ನಾನು ಈ ಕ್ಲಾಸಲ್ಲಿ ಈ ಟಾಪಿಕ್ನ ರಿವೈಸ್ ಮಾಡ್ತಿದ್ದೀನಿ. ಓಕೆ, ಕೈಂಡ್ಸ್ ಆಫ್ ಅನಿಮಲ್ಸ್ ಆನ್ ದ ಬೇಸಿಕ್ ಆಫ್ 3 ದೇರ್ ಫುಡ್. ಓಕೆ ಓಕೆ, ಕೈಂಡ್ಸ್ ಆಫ್ ಅನಿಮಲ್ಸ್ ಆನ್ ದ ಬೇಸಿಸ್ ಆಫ್ ದೇರ್ ಫುಡ್. ಆಲ್ ಲೀವಿಂಗ್ ಥಿಂಗ್ಸ್ ಅನಿಮಲ್ಸ್ ನೀಡ್ ಫುಡ್ ಫಾರ್ ಎನರ್ಜಿ ಆ್ಯಂಡ್ ಓವರಾಲ್ ಗ್ರೋತ್. ವಿ ನೀಡ್ ಫುಡ್, ಬಟ್ ಫುಡ್ ಹೆಲ್ಪ್ ಅಸ್ ಟು ಗಿವ್ ಎನರ್ಜಿ ಆ್ಯಂಡ್ ಗ್ರೋತ್. ಓಕೆ, ಅನಿಮಲ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಆ್ಯಸ್ ಹರ್ಬಿವೋರಸ್, ಕಾರ್ನಿವೋರಸ್ ಆ್ಯಂಡ್ ಓಮ್ನಿವೋರಸ್. ಹರ್ಬಿವೋರಸ್, carnivorous and omnivorous animals. Okay, what are the meaning of herbivorous? Some animals eat plants or grass are called herbivorous. Herbivorous or herbivores. Herbivorous means sasyahari pranigalu. Yava pranigalu bari ele mattu ಎಲೆಯ ಭಾಗಗಳನ್ನು ತಿನ್ನುತ್ತವೆಯೋ ಆ ಪ್ರಾಣಿಗಳನ್ನು ನಾವು ಸಸ್ಯಹಾರಿಗಳು ಅಂತೇಳಿ ಕರಿತೀವಿ. ಸಮ್ ಅನಿಮಲ್ಸ್ ಈಟ್ ಓನ್ಲಿ ಪ್ಲ್ಯಾಂಟ್ಸ್ ಆ್ಯಂಡ್ ಪಾರ್ಟ್ಸ್ ಆಫ್ ಎ ಪ್ಲ್ಯಾಂಟ್ಸ್ ಆರ್ ಕಾಲ್ಡ್ ಹರ್ಬಿವೋರಸ್ ಆರ್ ಹರ್ಬಿವೋರ್ಸ್. ಕೌಸ್, ಆರ್ಸ್, ಗೋಡ್ಸ್, ಶೀಪ್, ರ್ಯಾಬಿಟ್ ಎಕ್ಸೆಟ್ರಾ ಆರ್ ಸಮ್ ಹರ್ಬಿವೋರಸ್ ಅನಿಮಲ್ಸ್ ಆರ್ ಹರ್ಬಿವೋರ್ಸ್. ಹರ್ಬಿವೋರ್ಸ್ ಹ್ಯಾವ್ ಫ್ಲಾಟ್ ಟೀತ್ ವಿಚ್ ಹೆಲ್ಪ್ ದೆಮ್ ಗ್ರೈಂಡಿಂಗ್ ದ. ಹರ್ಬಿವೋರಸ್ ಮೀನ್ಸ್ ಪ್ಲಾಂಟ್ ಈಟಿಂಗ್ ಅನಿಮಲ್. ಓಕೆ, ಹರ್ಬಿ ಪ್ಲಸ್ ಓರಸ್. ಹರ್ಬಿ ಮೀನ್ಸ್ ಪ್ಲ್ಯಾಂಟ್, ಹೋರಸ್ ಮೀನ್ಸ್ ಈಟ್. ಪ್ಲ್ಯಾಂಟ್ ಈಟಿಂಗ್ ಅನಿಮಲ್ಸ್ ಆಲ್ಸೋ ಕಾಲ್ಡ್ ಹರ್ಬಿವೋರಸ್ ಅನಿಮಲ್ಸ್. ಓಕೆ, ಫಾರ್ ಎಕ್ಸಾಂಪಲ್ಸ್ ಲೈಕ್ ಕೌ, ಹಾರ್ಸ್, ರ್ಯಾಬಿಟ್.
okay, and deer, goats, horses. These animals are eat only plants. So these animals are called herbivorous animals. What are the herbivorous? Some animals eat only plants are called herbivorous or herbivores. Okay, these animals have flat teeth. These animals have flat teeth. This teeth help them in grinding the food. ee teeth galu avuke food na grinding madlikke help madut. Next, carnivorous. Carnivorous animals. What are the meaning carnivorous animals? Some animals hunt other animals for food and feed on their flesh. These are called carnivorous animals. Carnivorous animals andre enu? Carnivorous animals means in Kannada mamsahari pranigalu. Mamsahari pranigalu andre kelavondu pranigalu tamma asivanna neegisikollike bere pranigalanna kondu adara mamsavanna ತಿನ್ನುತ್ತವೆ. ಅದನ್ನು ನಾವು ಕಾರ್ನಿವೋರಸ್ ಅಥವಾ ಮಾಂಸಾಹಾರಿ ಪ್ರಾಣಿಗಳು ಅಂತೇಳಿ ಕರಿತೀವಿ. ಸಮ್ ಅನಿಮಲ್ಸ್ ಅಂಡ್ ಅದರ್ ಅನಿಮಲ್ಸ್ ಅಂದರೆ ಬೇರೆ ಪ್ರಾಣಿಗಳನ್ನ ಬೇಟೆಯಾಡಿ ಇವುಗಳು ತಮ್ಮ ಹಸಿವನ್ನು ನೀಗಿಸಿಕೊಳ್ಳುತ್ತವೆ. ಸಮ್ ಅನಿಮಲ್ಸ್ ಅಂಡ್ ಅದರ್ ಅನಿಮಲ್ಸ್ ಫಾರ್ ಫುಡ್, ಆಹಾರಕ್ಕೋಸ್ಕರ ಬೇರೆ ಅನಿಮಲ್ಸ್ಗಳನ್ನ ಬೇಟೆಯಾಡಿ ಅವುಗಳನ್ನು ಅವು ಈಟ್ ಮಾಡುತ್ತವೆ. ಅದನ್ನು ನಾವು ಕಾರ್ನಿವೋರಸ್ ಅನಿಮಲ್ಸ್ ಅಂತೇಳಿ ಕರಿತೀವಿ. ಸಮ್ ಅನಿಮಲ್ಸ್ ಅಂಡ್ ಅದರ್ ಅನಿಮಲ್ಸ್ ಫಾರ್ ಫುಡ್ ಅಂಡ್ ಫೀಡ್ ಆನ್ ದೇರ್ flesh. Flesh means meat. Some animals eat meat for other animals are called carnivorous animals or carnivores. For examples like carnivorous animals are lions, tiger, cheetahs and many wild animals are carnivorous animals. We called wild animals are called carnivorous animals. Almost wild animals eat only flesh of other animals. Okay. Next, carnivorous have a long, sharp and pointed teeth are called canines. Canines means kore hallugalu. But ivu kore hallugalna yaku hondiruttave antandre avugalu bere pranigalna betayadi mamsavanna sigilikke help aguvantaha canines galna hondiruttave. Kore hallugalna hondiruttave. Canines help them tear the flesh of the prey. Avugalu betayadidantaha prey means prey, prey means bete. Avugalu betayadidantaha mamsavanna sigilikke avugalige ee canines help madutte. They then use their grinding teeth to raw meat and bones. ಹಸಿಯಾದಂತಹ ಮಾಂಸ ಮತ್ತು ಮೂಳೆಗಳನ್ನ ಗ್ರೈಂಡಿಂಗ್ ಮಾಡ್ಕೊಳ್ಳಿಕ್ಕೆ ಮೀನ್ಸ್ ಹಗೀಲಿಕ್ಕೆ ಈ ಟೀತ್ಗಳು ಹೆಲ್ಪ್ ಮಾಡುತ್ತೆ. ಟೈಗರ್ಸ್ ಅಂಡ್ ಕ್ಯಾಟ್ ಆಲ್ಸೋ ಹ್ಯಾವ್ ಎ ರಫ್ ಟಂಗ್ ವಿತ್ ಹೆಲ್ಪ್ ಟು ಲಿಕ್. ಲಿಕ್ ಮೀನ್ಸ್ ನೆಕ್ಕುವುದು. ಯು ಸಿ ಚಿಲ್ಡ್ರನ್ಸ್ ಹೌ ಟು ಡ್ರಿಂಕ್ ಕ್ಯಾಟ್ ಮಿಲ್ಕ್. ಕ್ಯಾಟ್ ಮಿಲ್ಕ್ನ ಹೇಗೆ ಕುಡಿಯುತ್ತೆ, ಬಟ್ ಅದು ತನ್ನ ಹ್ಯಾಂಡ್ ಆರ್ ಲೆಗ್ಸಿಂದ ಎತ್ಕೊಂಡು ಕುಡಿಯುತ್ತೆ? ನೋ, ಅದು ತನ್ನ ಟಂಗಿಂದ ಲಿಕ್ ಮಾಡುತ್ತೆ. ಮೀನ್ಸ್ ಬೌಲಲ್ಲಿರುವಂತಹ ಮಿಲ್ಕ್ನ ಅದು ತನ್ನ ನಾಲಿಗೆಯಿಂದ ನೆಕ್ಕಿಕೊಳ್ಳುತ್ತೆ. ಮೀನ್ಸ್ ಲಿಕ್ ಮೀನ್ಸ್ ನೆಕ್ಕಿಕೊಳ್ಳುವುದು. ಆ ಫ್ಲೆಶ್ ಅಟ್ಯಾಚ್ ಟು ದಿ ಬೋನ್ಸ್ ಆಫ್ ದ ಪ್ರೇ. ಇವು ಕೂಡ ಯಾವ ಪ್ರಾಣಿಗಳನ್ನ ಕೊಂದಿರ್ತವೋ ಅಥವಾ ಕೊಂದಿರುವಂತಹ ಪ್ರಾಣಿಗಳ ಮಾಂಸವನ್ನು ಇವು ಲಿಕ್. ಸೊ ಟಂಗ್ ಹೆಲ್ಪ್ ಅಸ್ ಟು ಲಿಕ್ ದಿಸ್ ಅನಿಮಲ್ಸ್. ಟಂಗು ಈ ಅನಿಮಲ್ಗಳಿಗೆ ಲಿಕ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್, ಓಮ್ನಿವೋರಸ್ ಅನಿಮಲ್ಸ್. ಅನಿಮಲ್ಸ್ ದಟ್ ಈಟ್ ಬೋತ್ ಪ್ಲಾಂಟ್ಸ್ ಆ್ಯಂಡ್ ಅದರ್ ಅನಿಮಲ್ಸ್ ಆರ್ ಕಾಲ್ಡ್ ಓಮ್ನಿವೋರಸ್ ಅನಿಮಲ್ಸ್ ಆರ್ ಓಮ್ನಿವೋರ್ಸ್. ಫಾರ್ ಎಕ್ಸಾಂಪಲ್ಸ್ ಬೇರ್, ಬಿಯರ್, ಕ್ರೌ, ಮಂಕಿ, ರ್ಯಾಟ್ ಆ್ಯಂಡ್ ಮ್ಯಾನ್ ಆರ್ ಓಮ್ನಿವೋರ್ಸ್. What is the meanings of omnivorous animals? Omnivorous animals means plants matte meat eradannu kuda eat maduvantaha animals galna omnivores means anta karitare. Means mishraharigalu. Omnivores means mishraharigalu. Ikkada plants nu eat maduvantadu, ikkada flesh nu eat maduvantadu. Eat both the plant and other animals are called omnivores. Means animals that eat both plant and other animals are animals. Plant and other animals are called omnivorous or omnivores. For examples like bear, crow, monkey, rat and man. Man means we.
ಸೊ ಮ್ಯಾನ್ಸ್ ಮೀನ್ಸ್ ಹ್ಯೂಮನ್ ಬೀಯಿಂಗ್ಸಲ್ಲಿ ನಾವು ಟೂ ಟೈಪ್ಸ್ನ ನೋಡ್ತೀವಿ, ಒನ್ ಈಸ್ ವೆಜಿಟೇರಿಯನ್, ಅದರ್ ಒನ್ ಈಸ್ ನಾನ್ ವೆಜಿಟೇರಿಯನ್. ಆ್ಯಂಡ್ ಓಮ್ನಿವೋರಸ್ ಮಿಶ್ರಾಹಾರಿಗಳು ಇರ್ತವೆ. ಮೀನ್ಸ್ ವೆಜಿಟೇರಿಯನ್ ಮೀನ್ಸ್ ಓನ್ಲಿ ಪ್ಲ್ಯಾಂಟ್ ಪ್ರಾಡಕ್ಟ್ ಈಟಿಂಗ್ ಪೀಪಲ್ಸ್, ಮೀನ್ಸ್ ಸಸ್ಯಗಳಿಂದ ಬಂದಂಥ ಆಹಾರವನ್ನು ತಿನ್ನುವಂಥವ್ರು. ಇನ್ನೂ ಒಂದು ಕಡೆ ನಾನ್ ವೆಜಿಟೇರಿಯನ್ ಮೀನ್ಸ್ ಅವರು ಫ್ಲೆಶ್ನ ಈಟ್ ಮಾಡುವಂಥದ್ದು, ಮೀಟ್ನ ಈಟ್ ಮಾಡುವಂಥದ್ದು, ಹೆನ್, ಚಿಕನ್, ಮೀಟ್, ಫಿಶ್, ಎಗ್ ಇದನ್ನು ಈಟ್ ಮಾಡುವಂಥದ್ದು. ನೆಕ್ಸ್ಟ್ ಪ್ಲ್ಯಾಂಟ್ಸ್ ಪ್ರಾಡಕ್ಟ್ ಆ್ಯಂಡ್ ಅನಿಮಲ್ಸ್ ಫ್ಲೆಶ್ನ ಎರಡನ್ನೂ ಈಟ್ ಮಾಡುವಂಥವ್ರನ್ನ ನಾವು ಓಮ್ನಿ ಓರ್ಸ್ ಅಂತೇಳಿ ಕರಿತೀವಿ. ಸೊ ಮ್ಯಾನ್ಸ್ ಕೂಡ ಈ ರೀತಿ ಎರಡನ್ನೂ ತಿನ್ನುವಂತಹ ಮನುಷ್ಯರನ್ನು ಕೂಡ ನಾವು ಓಮ್ನಿ ಓರ್ಸ್ ಮೀನ್ಸ್ ಮಿಶ್ರಾಹಾರಿಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸ್ಕ್ಯಾವೆಂಜರ್ಸ್, ಅನಿಮಲ್ಸ್ ದಟ್ ಫೀಡ್ ಆನ್ ಡೆಡ್ ಅನಿಮಲ್ಸ್ ಆರ್ ಕಾಲ್ಡ್ ಸ್ಕ್ಯಾವೆಂಜರ್ಸ್. ಈ ಸತ್ತಂತಹ ಅನಿಮಲ್ಸ್ಗಳನ್ನು ಕೂಡ ಆಹಾರವಾಗಿ ಸ್ವೀಕರಿಸುವಂತಹ ಪ್ರಾಣಿಗಳನ್ನ ನಾವು ಸ್ಕ್ಯಾವೆಂಜರ್ಸ್ ಅಂತೇಳಿ ಕರಿತೀವಿ. ಅನಿಮಲ್ಸ್ ದಟ್ ಫೀಡ್ ಆನ್ ಡೆಡ್ ಅನಿಮಲ್ಸ್ ಆರ್ ಕಾಲ್ಡ್ ಸ್ಕ್ಯಾವೆಂಜರ್ಸ್. ಫಾರ್ ಎಕ್ಸಾಂಪಲ್ಸ್ ಹೈನಾ ಆ್ಯಂಡ್ ಜಾಕಲ್ಸ್. ಹೈನಾ ಆ್ಯಂಡ್ ಜಾಕಲ್ಸ್ ಆರ್ ಸ್ಕ್ಯಾವೆಂಜರ್ಸ್. ಸ್ಕ್ಯಾವೆಂಜರ್ಸ್ ರೇರ್ಲಿ ಹಂಟ್ ಫಾರ್ ದೆಮ್ಸೆಲ್ಸ್. ಇವು ತುಂಬ ಅಪರೂಪ, ಇವುಗಳೇ ಸ್ವತಃ ಬೇಟೆಯಾಡೋದು ಅಥವಾ ಹಂಟ್ ಮೀನ್ಸ್ ಬೇಟೆಯಾಡೋದು ಬೇರೆ ಪ್ರಾಣಿಗಳನ್ನ. ಇವು ಆಲ್ಮೋಸ್ಟ್ ಬೇರೆ ಪ್ರಾಣಿಗಳು ಅವುಗಳನ್ನ ಬೇಟೆಯಾಡಿ ಬಿಟ್ಟಂತಹ ಅದು ಸತ್ತೋಗಿರುವಂತಹ ಅನಿಮಲ್ಗಳ ಫ್ಲೆಶ್ನ ಇವು ಜಾಸ್ತಿ ಈಟ್ ಮಾಡುವಂಥದ್ದು. ದಿ ಸ್ಕ್ಯಾವೆಂಜರ್ಸ್ ರೇರ್ಲಿ ಹಂಟ್ ಅದರ್ ಅನಿಮಲ್ಸ್ ಫಾರ್ ದೆಮ್ಸೆಲ್ಸ್. ಓಕೆ, ದೇ ಫೀಡ್ ಆನ್ ಲೆಫ್ಟ್ ಓವರ್ಸ್ ಆಫ್ ಡೆಡ್ ಅನಿಮಲ್ಸ್ ಹಂಟೆಡ್ ಬೈ ಅದರ್ಸ್. ಯಾವ ಪ್ರಾಣಿಗಳು ಕೊಂದು ತಿಂದು ಬಿಟ್ಟು ಹೋಗಿರುತ್ತೋ ಆ ಪ್ರಾಣಿಗಳನ್ನ ಇವು ಈಟ್ ಮಾಡಿ ತಮ್ಮ ಹಸಿವನ್ನು ನೀಗಿಸ್ಕೊತವೆ. ಅಪರೂಪಕ್ಕೆ ಇವು ಬೇಟೆಯಾಡೋದು, ಇವು ಮಾಮೂಲಿ ತಮ್ಮ ಹಸಿವನ್ನು ನೀಗಿಸ್ಕೊಳ್ಳೋದು, ಬೇರೆ ಪ್ರಾಣಿಗಳು ಬೇಟೆಯಾಡಿ ತಿಂದು ಉಳಿದಿರುವಂಥದ್ದು ಇವು ತಿಂದು ತಮ್ಮ ಹಸಿವನ್ನು ನೀಗಿಸ್ಕೊತವೆ. ಓಕೆ ಚಿಲ್ಡ್ರನ್ಸ್, ದಿಸ್ ಈಸ್ ಟೈಪ್ಸ್ ಆಫ್ ಕೈಂಡ್ಸ್ ಆಫ್ ಅನಿಮಲ್ಸ್ ಆನ್ ದ ಬೇಸಿಸ್ ಆಫ್ ದೇರ್ ಫುಡ್. ಓಕೆ, ನೆಕ್ಸ್ಟ್ ಪಾರ್ಟ್ಸ್ ಆಫ್ ಅನಿಮಲ್ಸ್. ನೇಚರ್ ಹ್ಯಾಸ್ ಗಿಫ್ಟೆಡ್ ಆಲ್ ಅನಿಮಲ್ಸ್ ಸ್ಪೆಷಲ್ ಬಾಡಿ ಪಾರ್ಟ್ಸ್. ಚಿಲ್ಡ್ರನ್ಸ್ ಲುಕ್ ಅಟ್ ದಿಸ್, ಸೀ ದಿಸ್ ಪಿಕ್ಚರ್ಸ್ ಚಿಲ್ಡ್ರನ್ಸ್. ಫ್ರಾಗ್, ಚಾಮಿಲನ್ ಆ್ಯಂಡ್ ಸ್ನೇಕ್. ಬಟ್ ಸ್ಪೆಷಲ್ ಬಾಡಿ ಪಾರ್ಟ್ಸ್ ಹೆಲ್ಪ್ ದೆಮ್ ಟು ಕ್ಯಾಚ್ ಆ್ಯಂಡ್ ಈಟ್ ದೇರ್ ಫುಡ್. ಕೆಲವೊಂದು ಅನಿಮಲ್ಗಳಿಗೆ ಸ್ಪೆಷಲ್ ಬಾಡಿಗಳನ್ನ ಇರುತ್ತೆ, ಹೊಂದಿರ್ತವೆ. ಬಟ್ ಯಾಕೆ ಹೊಂದಿರ್ತವೆ ಅಂದರೆ ಅವುಗಳು ಅನುಕೂಲವಾಗಂಗೆ ಆ ಫುಡ್ನ ಇಟ್ಕೊಳ್ಳಿಕ್ಕೆ ಅವುಗಳಿಗೆ ಹೆಲ್ಪ್ ಆಗುತ್ತೆ. ಅನಿಮಲ್ಸ್ ಲೈಕ್ ಫ್ರಾಗ್, ಸ್ನೇಕ್ಸ್ ಆ್ಯಂಡ್ ಚಾಮಿಲನ್ಸ್ ಹ್ಯಾವ್ ವೆರಿ ಲಾಂಗ್ ಸ್ಟಿಕ್ಕಿ ಟಂಗ್ ವಿಚ್ ದೇ ಯೂಸ್ ಕ್ಯಾಚ್ ಇನ್ಸೆಕ್ಟ್ಸ್ ಫ್ರಮ್ ಫಾರ್. ಫ್ರಾಗ್, ಚಾಮಿಲನ್ ಮೀನ್ಸ್ ಉಸುರುವಳ್ಳಿ ಆ್ಯಂಡ್ ಸ್ನೇಕ್, ಇವುಗಳು ತುಂಬ ಲಾಂಗ್ ಆದಂತಹ ಸ್ಟಿಕ್ಕಿ ಮೀನ್ಸ್ ಜಿಗುಟಾದಂತಹ ಟಂಗನ್ನು ಹೊಂದಿರುತ್ತೆ. ಯಾಕೆ ಅಂದರೆ ಇವುಗಳು ಇನ್ಸೆಕ್ಟ್ಸ್ನ ಹಿಡಿದಾಗ ಆ ಇನ್ಸೆಕ್ಟ್ಸ್ ಅವುಗಳ ನಾಲ್ಗಿನಲ್ಲಿ ಅಂಟ್ಕೊಳ್ಳಿಕ್ಕೆ ಹೆಲ್ಪ್ ಆಗುವಂತಹ ಟಂಗ್ನ ಇವು ಹೊಂದಿರ್ತವೆ. ದೇ ಡು ನಾಟ್ ಹ್ಯಾವ್ ಟೀತ್ ಆ್ಯಂಡ್ ದೇರ್ ಫೋರ್ ಸ್ವಾಲೋ ದೇರ್ ಫುಡ್ ಅಟ್ ಎ ಟೈಮ್. ಸೊ ದೀಸ್ ಅನಿಮಲ್ಸ್ ಡು ನಾಟ್ ಹ್ಯಾವ್ ಟೀತ್ ಆ್ಯಂಡ್ ದೇರ್ ಫೋರ್ ಸ್ವಾಲೋ ದೇರ್ ಫುಡ್ ಆಲ್ ಅಟ್ ಎ ಟೈಮ್. ಬಟ್ ಇವುಗಳಿಗೆ ಅಲ್ಲೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆ ಟೀತ್ಗಳು ಇವುಗಳಿಗೆ ಈಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುವಂತಹ ಟೀತನ್ನು ಇವು ಹೊಂದಿರೋದಿಲ್ಲ. ಸೊ ಅದಕ್ಕೆ ಇವು ತಮ್ಮ ಫುಡ್ಡನ್ನು ಏನು ಮಾಡ್ತವೆ, ಸ್ವ್ಯಾಲೋ ಅಂದರೆ ನುಂಗ್ಕೋತವೆ, ಅವುಗಳು ಬೇಟೆಯಾಡಿದಂತಹ ಆಹಾರವನ್ನು ಅವುಗಳು ನುಂಗ್ಕೋತವೆ. ನೆಕ್ಸ್ಟ್ ರ್ಯಾಬಿಟ್ಸ್, ಸ್ಕ್ಯೂರಿಲ್ಸ್ ಆ್ಯಂಡ್ ರ್ಯಾಟ್ಸ್ ಗ್ನಾ ದೇರ್ ಫುಡ್. ಕಡಿಯೋದು ರ್ಯಾಬಿಟ್ಸ್ ಆ್ಯಂಡ್ ಸ್ಕ್ಯೂರಿಲ್ಸ್ ಆ್ಯಂಡ್ ರ್ಯಾಟ್ಸ್, ಮೊಲ, ಅಳಿಲು, ಇಲಿಗಳು ತಮ್ಮ ಆಹಾರವನ್ನು ಕಡಿದು ತಿನ್ನುತ್ತವೆ. ದೇರ್ ಫ್ರಂಟ್ ಟೀತ್ ಆರ್ ಶಾರ್ಪ್, ಅವುಗಳು ತಮ್ಮ ಆಹಾರವನ್ನು ಫ್ರಂಟ್ ಟೀತ್ಗಳಿಂದ ನಾ ಮೀನ್ಸ್ ಕಡಿಯೋದ್ರಿಂದ ಅವುಗಳ ಫ್ರಂಟ್ ಟೀತ್ ಶಾರ್ಪ್ ಆಗಿರುತ್ತೆ. ದೀಸ್ ಟೀತ್ ಹೆಲ್ಪ್ ದೆಮ್ ಬೈಟ್ ಕಟ್ ಹಾರ್ಡ್ ಸ್ಟ್ರಾಂಗ್ ಥಿಂಗ್ಸ್ ಲೈಕ್ ಹಾರ್ಡ್ ನಟ್ಸ್, ರಫ್ ಟ್ರೀ ಟ್ರಂಕ್. ಸೊ ಆನ್ ದೀಸ್ ಅನಿಮಲ್ಸ್ ಮೋಸ್ಟ್ಲಿ ಈಟ್ ಸೀಡ್ಸ್ ಆ್ಯಂಡ್ ಫ್ರೂಟ್ಸ್. ದೀಸ್ ಅನಿಮಲ್ಸ್ ಟೀತ್ ಆರ್ ವೆರಿ ಶಾರ್ಪ್, ಬಟ್ ದೀಸ್ ಟೀತ್ ಹೆಲ್ಪ್ ಅಸ್ ಟು ಹಾರ್ಡ್ ನಟ್ಸ್ ಆ್ಯಂಡ್ ರಫ್ ಟ್ರೀ ಟ್ರಂಕ್ ಆ್ಯಂಡ್ ಸೊ ಆನ್ ಫ್ರೂಟ್ಸ್ ಸೀಡ್, ಇವುಗಳನ್ನೆಲ್ಲ ಕಡಿದು ತಿನ್ನಲಿಕ್ಕೆ ಈ ಟೀತ್ಗಳು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಮಸ್ಕಿಟೋಸ್, ಹಮ್ಮಿಂಗ್ ಬರ್ಡ್ಸ್ ಆ್ಯಂಡ್ ಬಟರ್ಫ್ಲೈಸ್ ಹ್ಯಾವ್ ಸ್ಪೆಷಲ್ ಲಾಂಗ್ ಟ್ಯೂಬ್ ಲೈಕ್ ಸ್ಟ್ರಕ್ಚರ್ ದಟ್ ಈಸ್ ಕಾಲ್ಡ್ ಪ್ರೋಬೋಸಿಸ್. ಸಮ್ ಇನ್ಸೆಕ್ಟ್ಸ್ ಆರ್ ಬರ್ಡ್ಸ್, ಮಸ್ಕಿಟೋಸ್ ಆ್ಯಂಡ್ ಹಮ್ಮಿಂಗ್ ಬರ್ಡ್ಸ್ ಆ್ಯಂಡ್ ಬಟರ್ಫ್ಲೈಸ್ ಹ್ಯಾವ್ ಲಾಂಗ್ ಟ್ಯೂಬ್ ಸ್ಟ್ರಕ್ಚರ್. ಆ ಸ್ಟ್ರಕ್ಚರ್ನ ನಾವು ಏನಂತ ಕರಿತೀವಿ, ಪ್ರೋಬೋಸಿಸ್ ಅಂತೇಳಿ ಕರಿತೀವಿ. ದೇ ಯೂಸ್ ಇಟ್ ಆಲ್ಸೋ ಸ್ಟ್ರಾ ಟು ಸಕ್ ಆರ್ ಡ್ರಾ ಬ್ಲಡ್ ಫ್ರಮ್ ದ ಪ್ರೇ. ಪ್ರೇ ಮೀನ್ಸ್ ಹಂಟ್, ಬೇಟೆಯಾಡಿದಂತಹ ಬಾಡಿನಲ್ಲಿ ಅವು ಬ್ಲಡ್ನ ಎಳ್ಕೊಳ್ಳಿಕ್ಕೆ ಯೂಸ್ ಆಗುವಂತಹ ಟ್ಯೂಬ್ ಸ್ಟ್ರಕ್ಚರ್ನ ಹೊಂದಿರುತ್ತೆ. ಮಸ್ಕಿಟೋಸ್,
proboscis of butterfly. Look here, children. This is proboscis of butterfly. The butterfly straw and nectar from the flower sweet honey. ಈ ಫ್ಲವರ್ ಅಲ್ಲಿರುವಂತಹ ಹನಿನ ಅದು ಬಟರ್ಫ್ಲೈ ಯಾವ ರೀತಿ ಹೀರ್ಕೊಳ್ತಿದೆ ಅನ್ನೋದನ್ನ ಈ ಪಿಕ್ಚರಲ್ಲಿ ತೋರಿಸಿದ್ದಾರೆ. ಓಕೆ, ಪ್ರಾಬೋಸಿಸ್. ಬಟರ್ಫ್ಲೈ ಸಕ್ ನೆಕ್ಟರ್ ಫ್ರಮ್ ದ ಫ್ಲವರ್ಸ್. ಬಟರ್ಫ್ಲೈ ಸಕ್ ನೆಕ್ಟರ್ ಫ್ರಮ್ ದ ಫ್ಲವರ್ಸ್. ಈ ಬಟರ್ಫ್ಲೈ ಒಂದು ಸಿಹಿಯಾದಂತಹ ದ್ರವ್ಯವನ್ನು ಯಾವ ರೀತಿ ತನ್ನ ಪ್ರಾಬೋಸಿಸಿಂದ ಹೇಳ್ಕೊಳ್ಳುತ್ತೆ ಅನ್ನೋದು ಈ ಪಿಕ್ಚರಲ್ಲಿ ತೋರಿಸ್ತಿದೆ. And same way we use straw, I have cold drink. You have drink, children, and you drink cold water or cold drinks. Juice ನಾವು ಡ್ರಿಂಕ್ ಮಾಡಬೇಕಾದ್ರೆ ಅಥವಾ ಎಳ್ನೀರನ್ನ ಡ್ರಿಂಕ್ ಮಾಡಬೇಕಾದ್ರೆ ನಾವು ಸ್ಟ್ರಾನ ಯೂಸ್ ಮಾಡ್ತೀವಿ ಅಲ್ವಾ. ಆ ಸ್ಟ್ರಾನ ಯೂಸ್ ಮಾಡಿದಾಗ ಹೇಗೆ ಗ್ಲಾಸ್ ಒಳಗಿಂದ ಅಥವಾ ಎಳ್ನೀರೊಳಗಿಂದ ನೀರು ಖಾಲಿ ಆಗ್ತಾ ಇರುತ್ತೋ, ಸೊ ಇವುಗಳು ರೀತಿ ಅದೇ ಟ್ಯೂಬ್ ವ್ಯವಸ್ಥೆಯಲ್ಲಿ ಇರುತ್ತದೆ. ನೋಡಿ, ಇದು ಟ್ಯೂಬ್ ವ್ಯವಸ್ಥೆಯಲ್ಲಿರುವಂತಹ ಪ್ರೋಬೋಸಿಸ್. ಇದರಿಂದ ಇವು ತಮ್ಮ ಬೇಟೆಗಳಲ್ಲಿನ ಬ್ಲಡ್ನ ಹೀರ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಬಟರ್ಫ್ಲೈ ಸಕ್ ನೆಕ್ಟರ್ ಫ್ರಮ್ ಫ್ಲವರ್ಸ್ ಆ್ಯಂಡ್ ದ ಪ್ರೋಬೋಸಿಸ್ ಈಸ್ ಕಾಯಿಲ್ಡ್ ಅಪ್ ವೆನ್ ನಾಟ್ ಯೂಸ್. ಈ ಪ್ರೋಬೋಸಿಸ್ ಯೂಸ್ ಮಾಡದೇ ಇರುವಂತಹ ಸಮಯದಲ್ಲಿ ಅದು ಸುರುಳಿ ಆಕಾರದಲ್ಲಿ ಸುತ್ತಕೊಂಡಿರುತ್ತೆ. ನೋಡಿ, ಇಲ್ಲಿ ಯೂಸ್ ಮಾಡ್ತಾ ಇಲ್ಲ ಅಂತಂದಾಗ ಏನಾಗಿರುತ್ತದೋ, ಸುರುಳಿ ಆಕಾರದಲ್ಲಿ ಸುತ್ತಕೊಂಡಿರುತ್ತೆ. ಕಾಯಿಲ್ಡ್ ಮೀನ್ಸ್ ಸುರುಳಿಯಾಕಾರ. ಓಕೆ, ದಿಸ್ ಟಾಪಿಕ್ ವಿ ಲರ್ನ್ಟ್ ಇನ್ ದ ಪ್ರೀವಿಯಸ್ ಕ್ಲಾಸ್ ಬಿಫೋರ್ 2 months. ಓಕೆ, ಇದು ನಾವು 2 ತಿಂಗಳ ಹಿಂದೆ ಕಲ್ತಿರುವಂತಹ ಟಾಪಿಕ್ಕು, ಬಟ್ ಮತ್ತೆ ಅದನ್ನು ನಾನು ನಿಮಗೆ ರಿವೈಸ್ ಮಾಡಿದ್ದೀನಿ. ಸೊ ಈ ಲೆಸನ್ ಪ್ರಿವೆಂಟ್ ರಿಲೇಟೆಡ್ ಈಗ ನಿಮಗೆ ತಿಳ್ಕೊಂಡಿದ್ರೆ, ನೆಕ್ಸ್ಟು ಕೈಂಡ್ಸ್ ಆಫ್ ಅನಿಮಲ್ಸ್ ಆನ್ ದ ಬೇಸಿಸ್ ಆಫ್ ದೇರ್ ಶೆಲ್ಟರ್. ಈಗ ನಾವು ಫುಡ್ನ ತಿಳ್ಕೊಂಡಿದ್ದೀವಿ. ದಿಸ್ ಲೆಸನ್ ನೇಮ್ ಈಸ್ ಅನಿಮಲ್ಸ್ ಫುಡ್ ಆ್ಯಂಡ್ ಶೆಲ್ಟರ್. ಅನಿಮಲ್ಸ್ ಫುಡ್ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ, ಫುಡ್ ಆಧಾರದ ಮೇಲೆ ಯಾವ್ಯಾವ ರೀತಿ ಅವುಗಳನ್ನ ವರ್ಗ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಕೈಂಡ್ಸ್ ಆಫ್ ಅನಿಮಲ್ಸ್ ಕ್ಲಾಸಿಫೈಡ್ ಆನ್ ದೇರ್ ಫುಡ್, ಬಟ್ ಸೇಮ್ ಕೈಂಡ್ಸ್ ಆಫ್ ಅನಿಮಲ್ಸ್ ಆನ್ ಬೇಸಿಸ್ ಆಫ್ ದೇರ್ ಶೆಲ್ಟರ್. ಅವುಗಳು ಯಾವ ರೀತಿ ವಾಸ ಮಾಡುತ್ತವೆ ಮತ್ತು ವೇರ್ Do all animals live? ಅವುಗಳು ಯಾವ್ಯಾವ ರೀತಿ ವಾತಾವರಣದಲ್ಲಿ ಲೀವ್ ಮಾಡ್ತವೆ ಅನ್ನೋದನ್ನ ನಾವು ನೆಕ್ಸ್ಟ್ ಆನ್ಲೈನ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಓಕೆ, ಟುಡೇಸ್ ಹೋಮ್ವರ್ಕ್ ಚಿಲ್ಡ್ರನ್ಸ್, ಯು ರೈಟ್ ಕ್ವಶನ್ಸ್. ವಾಟರ್ ಹರ್ಬಿವೋರ್ಸ್, ವಾಟರ್ ಓಮ್ನಿವೋರ್ಸ್, ವಾಟರ್ ಕಾರ್ನಿವೋರ್ಸ್. ಓಕೆ, ಆ್ಯಂಡ್ ರೈಟ್ ದ ಎಕ್ಸಾಂಪಲ್ಸ್ ಟು ಟು. ಹರ್ಬಿವೋರಸ್ ಅಂದರೆ ಏನು, ಕಾರ್ನಿವೋರಸ್ ಅಂದರೆ ಏನು, ಓಮ್ನಿವೋರಸ್ ಅಂದರೆ ಏನಂತೇಳಿ ಬರ್ತಿ, ಅದಕ್ಕೆ ಎರಡೆರಡು ಎಕ್ಸಾಂಪಲ್ಸ್ನ ರೈಟ್ ಮಾಡಬೇಕು. ಓಕೆ, ಥ್ಯಾಂಕ್ ಯು ಚಿಲ್ಡ್ರನ್ಸ್. ಒನ್ಸ್ ಅಗೇನ್ ಐ ಟೆಲ್ ಯು ಶುಡ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್. ಓಕೆ, ಥ್ಯಾಂಕ್ ಯು ಚಿಲ್ಡ್ರನ್ಸ್.